ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮಗೆ ಮತ್ತೆ ತಂದಿನ ಒಂದು ಹೊಸ ವಿಡಿಯೋ. ಇವತ್ತು ನೋಡೋಣ ಹಾರನ್ ರಿಲೇ ಫಿಟ್ ಮಾಡೋದು ಹೇಗೆ, ಡಬಲ್ ಹಾರನ್ಗೆ ಇವತ್ತು ಚೆಕ್ ಮಾಡೋಣ. ನೋಡೋಣ ಬನ್ನಿ. ನೋಡಿ, ನಮಗೆ ಈ ಥರ ಒಂದು 4 ಪಿನ್ ರಿಲೇ ಬೇಕು. ಯಾವುದೇ ಡಬಲ್ ಹಾರನ್ ಫಿಟ್ ಮಾಡೋಕ್ಕೆ ರಿಲೇ ಹಾಕಿದರೆ ಚೆನ್ನಾಗಿ ಬರುತ್ತೆ ಮತ್ತು ಹಾರನ್ ಬೇಗ ಹಾಳಾಗಲ್ಲ. ಈ ಥರ ಒಂದು 4 ಪಿನ್ ರಿಲೇ ಬೇಕು. ಈ ಥರ ಆದರೂ ಆಗುತ್ತೆ, ಈ ಥರ ರಿಲೇ ಇದ್ರೂ ಆಗುತ್ತೆ. ಇದು ಹಾರನ್ಗೋಸ್ಕರ ಮಾಡಿರೋದು ಇದು. ಆಮೇಲೆ 2 ಹಾರನ್ ಈ ಥರ ಇರುತ್ತೆ, ನಿಮಗೆಲ್ಲ ಗೊತ್ತಿರುತ್ತೆ. ಯಾವುದೇ ಕಾರು, ಬೈಕು ಯಾವುದರಲ್ಲಾಗಲಿ ಹಾರನಿಗೆ 2 ವೈರ್ ಬಿಟ್ಟಿರ್ತಾರೆ ನೋಡಿ. ಇದರಲ್ಲಿ ಮೇನ್ ವೈರು ಕೀ ಆನ್ ಮಾಡಿದ ತಕ್ಷಣ ಕರೆಂಟ್ ಬರುತ್ತೆ. ಅದರಲ್ಲಿ ಅದು ಯಾವುದಂತ ಕಂಡುಹಿಡ್ಕೋಬೇಕು. ಆಮೇಲೆ ಹಾರನ್ ಪ್ರೆಸ್ ಮಾಡಿದಾಗ ಅರ್ಥಿಂಗ್ ಟಚ್ ಆಗುತ್ತಲ್ಲ, ಆ ವೈರ್ ಯಾವುದು ಅಂತ ಆಟೋಮೆಟಿಕ್ ಗೊತ್ತಾಗುತ್ತೆ. ಮೇನ್ ವೈರ್ ಯಾವುದು ಅಂತ ಕಂಡುಹಿಡ್ಕೊಳ್ಳೋಕ್ಕೋಸ್ಕರ ಫಸ್ಟ್ ನಾವು ಒಂದು ಲೈಟ್ ವೈರ್, ಈ ಥರ ಒಂದು ಲೈಟ್ ವೈರ್ ತೊಗೊಂಡು ಚೆಕ್ ಮಾಡ್ತೀವಿ. ಲೈಟ್ ವೈರ್ ಕನೆಕ್ಷನ್ ಕೊಟ್ಬಿಟ್ಟು ನಾವು ಕೀ ಆನ್ ಮಾಡಿ ಹಿಂಗೆ ಅರ್ಥಿಂಗ್ ಟಚ್ ಆದರೆ ಲೈಟ್ ಹತ್ತಿದ್ರೆ ಅದೇ ಮೇನ್ ವೈರು, ಪಾಸಿಟಿವ್ ವೈರು. ಫಸ್ಟು ಕೀ ಆನ್ ಮಾಡಬೇಕಿಲ್ಲಿ ನೋಡಿ. ಕೀ ಆನ್ ಆಗಿದೆ ನೋಡಿ. ಇಲ್ಲಿ ಕನೆಕ್ಷನ್ ಕೊಟ್ಟಿದ್ದೀನಿ, ಇದು ಮೇನ್ ವೈರು. ನೋಡಿ, ಅರ್ಥಿಂಗ್ ಟಚ್ ಮಾಡಿದ್ರೆ ಬಲ್ಪ್ ಹತ್ತೋದೆ ನೋಡಿ. ಇಲ್ಲಿ ಅರ್ಥಿಂಗ್ ಇದೆ. ಅರ್ಥಿಂಗ್ ಏನೇನಂದರೆ ಬಾಡಿ ಗ್ರೌಂಡಿಗೆ ಇರುತ್ತಲ್ಲ, ಅದು ಟಚ್ ಮಾಡಿದರೆ ಕರೆಂಟ್ ಹತ್ತುತ್ತೆ, ಅದೇ ಮೇನ್ ವೈರು. ಈ ವೈರ್ ಎಲ್ಲಿಗಿರುತ್ತಂತೆ, ಹಾರನ್ ಪ್ರೆಸ್ ಮಾಡ್ತಿರಲ್ಲ ಕ್ಲಿಪ್ಪು, ಈ ವೈರ್ ಇಲ್ಲಿ ಕನೆಕ್ಷನ್ ಇರುತ್ತೆ. ಇದಕ್ಕೆ ಇಲ್ಲಿ ಪ್ರೆಸ್ ಮಾಡ್ತಿರಲ್ಲ, ಇಲ್ಲಿ ಕ್ಲಿಪ್ಪಿಗೆ ಇಲ್ಲಿ ಕನೆಕ್ಷನ್ ಇರುತ್ತೆ. ನಾವು ಹಿಂಗೆ ಪ್ರೆಸ್ ಮಾಡಿದಾಗ ಮೆಟಲ್ ಕಾಂಟ್ಯಾಕ್ಟ್ ಆಗಿ ಅಲ್ಲಿ ರಿಲೇ ವರ್ಕ್ ಮಾಡುತ್ತೆ. ನಮಗೆ ಮೇನ್ ವೈರ್ ಯಾವುದು ಅಂತ ಗೊತ್ತಾಯ್ತು ಈಗ. ಇದಕ್ಕೆ ವೈರಿಗೆ ನೋಡಿ, ಇಲ್ಲಿ ರೆಡ್ ಇದೆ, ಇಲ್ಲ ಇಲ್ಲಿ 30, ಇದಕ್ಕೆ 30 ಅಂತ ನೇಮ್ ಕೊಟ್ಟಿರ್ತಾರೆ. ಅದಕ್ಕೆ ಮೇನ್ ವೈರ್ ಕನೆಕ್ಟ್ ಮಾಡಬೇಕು. ಇದರಲ್ಲಿ ಮೇನ್ ವೈರ್ ಯಾವುದಂದರೆ ಇಲ್ಲಿ ಈ ಥರ ಇರುತ್ತೆ ನೋಡಿ. ಇಲ್ಲಿ ಈ ಥರ ಇರುತ್ತೆ. ಇದು 30 ಇದು ಮೇನ್ ವೈರ್, ಇಲ್ಲಿ ಕನೆಕ್ಷನ್ ಕೊಡಬೇಕು. ಇದು ಇನ್ಪುಟ್ಟು, ಇದು ಔಟ್ಪುಟ್ಟು. ಇಲ್ಲಿಂದ ಹಾರನಿಗೆ ಕರೆಂಟ್ ಹೋಗುತ್ತೆ, ಇಲ್ಲಿಗೆ ಬ್ಯಾಟ್ರಿಯಿಂದ ಡೈರೆಕ್ಟ್ ಕರೆಂಟ್ ಬರುತ್ತೆ ಕೀ ಆನ್ ಮಾಡಿದಾಗ. ಇದರಲ್ಲೂ ಅಷ್ಟೇ, ಇಲ್ಲಿಂದ ಹಾರನಿಗೆ ಕರೆಂಟ್ ಬ್ಯಾಟ್ರಿಯಿಂದ ಕೀ ಆನ್ ಮಾಡಿದಾಗ ಕರೆಂಟ್ ಇಲ್ಲಿಗೆ ಬರುತ್ತೆ. ಮತ್ತು ಇದು ಗ್ರೌಂಡಿಂಗು, ಅಲ್ಲಿ ನಾವು ಹಾರನ್ ಪ್ರೆಸ್ ಮಾಡಿದಾಗ ಇಲ್ಲಿ ಗ್ರೌಂಡ್ ಬರುತ್ತೆ. ಗ್ರೌಂಡ್ ಅರ್ಥಿಂಗ್ ಬಂದಾಗ ಹಾರನಿಗೆ ಇಲ್ಲಿಂದ ಕರೆಂಟ್ ಹೋಗುತ್ತೆ. ಫಸ್ಟ್ ಇಲ್ಲಿಗೆ ಮೇನ್ ವೈರ್ ಬರುತ್ತೆ, ಇವೆರಡು ಮೇನ್ ವೈರು. ಬ್ಯಾಟ್ರಿಯಿಂದ ಕರೆಂಟ್ ಬರುತ್ತೆ, ಡೈರೆಕ್ಟ್ ಕರೆಂಟು. ಸಿಂಪಲ್ ಇದು ನೋಡಿ. ಹಾರನ್ ಬ್ಯಾಟ್ರಿಯಿಂದ ಮೇನ್ ಬರುತ್ತೆ, ಇದು ಔಟ್ಪುಟ್ಟು, ಇದು 2 ಇನ್ಪುಟ್ಟು. ಇದಕ್ಕೆ ಅರ್ಥಿಂಗಲ್ಲಿ ಟಚ್ ಮಾಡಿದಾಗ ನಾವು ಇಲ್ಲಿ ರಿಲೇ ವರ್ಕ್ ಆಗುತ್ತೆ. ಔಟ್ಪುಟ್ ಇಲ್ಲಿ ಇದಕ್ಕೆ ಕರೆಂಟ್ ಹೋಗುತ್ತೆ ಹಾರನಿಗೆ. ಇದರಲ್ಲೂ ಅಷ್ಟೇ, ಇದು ಇನ್ಪುಟ್ಟು, ಮೇನ್ ವೈರ್ ಬರುತ್ತೆ. ಇದು ಔಟ್ಪುಟ್ಟು, ಇದು ಮತ್ತು ಇದು ಇನ್ಪುಟ್ಟು. ಇದು ಇದೆಯಲ್ಲ, ಇದ್ರ ಗ್ರೌಂಡಿಂಗಲ್ಲಿ ಹಾರನ್ ಪ್ರೆಸ್ ಮಾಡಿದಾಗ ಗ್ರೌಂಡಿಂಗ್ ಟಚ್ ಆಗುತ್ತೆ, ಇಲ್ಲಿ ಔಟ್ಪುಟ್ಟು. ಇದರಲ್ಲೂ ಅಷ್ಟೇ ಕಲರ್ ಮಾರ್ಕ್ ಇದೆ ನೋಡಿ. ಇದು ಇನ್ಪುಟ್ಟು ಮತ್ತು ಇದು ಹಾರನ್ನಲ್ಲಿ ಪ್ರೆಸ್ ಮಾಡಿದಾಗ ಇದು ಕರೆಂಟ್ ಬರುತ್ತೆ. ಇದು ಇನ್ಪುಟ್ಟು, ಇದು ಔಟ್ಪುಟ್ಟು. ನೀವು ಇದರ ಯಾವುದಾದ್ರೂ ರಿಲೇಗೆ ಫಿಟ್ ಮಾಡ್ಬೋದು. ಇದು ಎಕ್ಸ್ಪೆಷಲ್, ಇದು ರಿಲೇ ಹಾರನ್ ರಿಲೇಗೆ ಅಂತ ಬರೋದು. ಹೆಡ್ಲೈಟ್ ರಿಲೇ ಸೇಮ್ ಎಲ್ಲ ಹಿಂಗೆ ಬರುತ್ತೆ. ಬನ್ನಿ ಫಿಟ್ ಮಾಡೋಣ.
ನೋಡಿ ಇವೆರಡು ಮೇನ್ ವೈರು ಇಲ್ಲಿಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಇದು ಗ್ರೌಂಡಿಂಗ್ ವೈರು. ಹಾರನ್ ಪ್ರೆಸ್ ಮಾಡಿದಾಗ ಬರುತ್ತಲ್ಲ ಅದು ಗ್ರೌಂಡಿಂಗ್ ವೈರ್ ಇದು. ಇದು ಹಾರನಿಗೆ ಹೋಗೋದು ಕರೆಂಟ್ ಔಟ್ಪುಟ್. ಇದು ಔಟ್ಪುಟ್ ನೋಡಿ ಸ್ನೇಹಿತರೆ, ಆಗಿದೆ ಇಲ್ಲಿ. ಇದು ಮೇನ್ ವೈರಿಂದ ಹಿಡ್ಕೊಂಡಿದ್ದು ವೈರಿಂಗು ರಿಲೇ ಕನೆಕ್ಷನ್ ಆಗಿದೆ. ಇದು ಬ್ಯಾಟ್ರಿಯಿಂದ ಮೇನ್ ಆಗಿ ಬರುತ್ತೆ ಈ ವೈರಿಂದ. 2 ವೈರ್ ಜಾಯಿಂಟ್ ಮಾಡಿದ್ದೀನಿ. ಮತ್ತು ಇದು ಹಾರನ್ ಪ್ರೆಸ್ ಮಾಡಿದಾಗ ಬರುತ್ತಲ್ಲ ಅಲ್ಲಿ ಆ ವೈರ್ ಇಲ್ಲಿಗೆ ಅರ್ಥಿಂಗ್ ಹಾಕಿದ್ದೀನಿ. ಹಾರನ್ ಪ್ರೆಸ್ ಮಾಡಿದ್ರೆ ಇಲ್ಲಿ ವರ್ಕ್ ಆಗಂಗೆ. ಮತ್ತು ಇದು ಹಾರನಿಗೆ 2 ವೈರು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅರ್ಥಿಂಗ್ ತಗೊಂಡಿದ್ದೀನಿ, ಬಾಡಿ ಅರ್ಥಿಂಗು ಹಾರನ್ಗೋಸ್ಕರ 2. ನೋಡಿ, ಇದು ಹಾರನಿಂದ ಮೇನ್ ವೈರ್ ಎಲ್ಲ ತಗೊಂಡಾಗಿದೆ. ವೈರಿಂಗ್ ಎಲ್ಲ ಗೊತ್ತಾಯ್ತಲ್ಲ ನಮಗೆ. ಇದು ಅರ್ಥಿಂಗ್ ವೈರ್ 2. ಈ ಹಾರನಿಗೊಂದು ವೈರು ಮೇಯ್ನು ಇಲ್ಲಿಂದ ಬಂದಿರೋದು. ಇದೊಂದು ಅರ್ಥಿಂಗು, ಇದಕ್ಕೊಂದು ಇಲ್ಲಿಂದ ಇದು ಒಂದು ಅರ್ಥಿಂಗು. ಮಾಡಿ ಇಲ್ಲೇ ಗೊತ್ತಾಯ್ತಾ? ಇಷ್ಟೇ. ಇನ್ನೊಂದು ಟೈಮ್ ಹೇಳ್ತೀನಿ, ಬೇಕಾದ್ರೆ ನೋಡ್ಕೊಳ್ಳಿ. ಇದು ಹಾರನ್ ರಿಲೇ. ಇದು ಬ್ಯಾಟ್ರಿಯಿಂದ ಬರುತ್ತಲ್ಲ, ಬ್ಯಾಟ್ರಿಯಿಂದ ಪಾಸಿಟಿವ್ ಡೈರೆಕ್ಟ್ ಕರೆಂಟ್ ಬರುತ್ತಲ್ಲ, ಕೀ ಆನ್ ಮಾಡಿದಾಗ ಅದು ಇವೆರಡಿಗೆ ಜಾಯಿಂಟ್ ಮಾಡಬೇಕು. ಮತ್ತು ಇದು ಹಾರನ್ ಪ್ರೆಸ್ ಮಾಡಿದಾಗ ಅರ್ಥಿಂಗ್ ಇರುತ್ತಲ್ಲ, ಹಾರನ್ ರಿಲೇ ವರ್ಕ್ ಮಾಡೋಕ್ಕೆ ಆ ವೈರು. ಇದು ಔಟ್ಪುಟ್. ಇದು 2 ಇನ್ಪುಟ್ಟು, ಇದು ಔಟ್ಪುಟ್ಟು. ಇಲ್ಲಿ 2 ಮೇನ್ ವೈರ್ ಸಿಗುತ್ತೆ. ಇಲ್ಲಿ ಅರ್ಥಿಂಗ್ ವೈರ್ ತೊಗೊಂಡಿದ್ದೀನಿ. ಸಿಂಪಲ್. ಕೀ ಆನ್ ಮಾಡಿದಾಗ ಹಾರನ್ ವರ್ಕ್ ಆಗುತ್ತೆ.